ಹತ್ತಿರಕ್ಕೆ ಹೋಗಿ ಮಾತನಾಡಿಸುವೆನು. ನಟಿಯನ್ನು ನೋಡಿದ್ರೆ ಒಂದು ವಿಚಿತ್ರವಾಗಿ ತೋರೋದಲ್ಲ. ಅಹೋ ಅಗ್ರಜ, ಕಾಲಲ್ಲಿ ಹೆಜ್ಜೆಯನ್ನು ಕಟ್ಟಿ ಮೋಹಿನದಲ್ಲಿಡಿಸಿ ನಟನವನ್ನು ಮಾಡುತ್ತಿರಲ್ಲ. ಒಳ್ಳೆಯಲ್ಲಿ ರಾಕ್ಷಸ ಕಣ್ಣಿಯೋ ದೇವರ ಕಲಿತು ತಲೆಗಿಳಿದು ಬಂದರಪ್ಪೆಯ. ಇವಳನ್ನು ಮಾತನಾಡಿಸಿ ನೋಡಿದ್ರೆ ಇವಳನ್ನು ಕಾಟವನ್ನು ತಿಳಿಯೋದು ಅಣ್ಣ. ನಿನ್ನ ಮನದ ಉದ್ದೇಶವುದಾವದೆನ್ನುವುದು ಒಂದು ಹುಡುಗನ ಚಂದದಿಂದ ಬಿತ್ತದ ಸ್ವಭಾವ ಬನಿ ಎಲ್ಲಾದ ಬನಿ. ಅಹೋ ವೀರಾದಿ ವೀರರೇ, ನೀವು ದಾರು ಈ ವನಾಂತರಕ್ಕೆ ಬಂದ ಕಾರಣವೇನು? ತಪಸ್ಸನ್ನು ಮಾಡುವುದಕ್ಕೆ ಬಂದಿರುವಿರಾ? ನಿಮ್ಮನ್ನು ಕಂಡು ನನಗೆ ಮೋಹಗೊಂಡಿರುವೆನೋ? ಸಾಧ್ಯವಿಲ್ಲ. ನನ್ನ ಕಾಮ ದಾಹವನ್ನು ತೀರಿಸಬೇಕೆಂದು ನಿಮ್ಮ ಬಳಿಗೆ ಓಡೋಡಿ ಬಂದಿರುವೆನು. ಆದ ಕಾರಣ ನೀವು ದಾರು, ನಿಮ್ಮ ಹೆಸರೇನು? ಈ ವನಾಂತರಕ್ಕೆ ಬಂದ ಕಾರಣವೇನೆ? ಚೆನ್ನಾಗಿ ವಿಸ್ತರಿಸಿ ಹೇಳಿರೇ ವೀರಾದಿ ವೀರರೇ. ಸುಂದರರೇ, ವೀರಾದಿ ವೀರರೇ, ಸ್ತ್ರೀಳೆ ಎನ್ನಬೇಡ. ಸುಂದರ, ಪ್ರೀತಿಯಿಂದ ಸತಿ ಎಂದು ಕರಿ. ಅದು ಎಷ್ಟು ಮಾತ್ರ ಸಾಧ್ಯವಲ್ಲ. ಪ್ರೇಯಸಿ ಎಂದು ಕರಿ. ಅದು ಎಷ್ಟು ಮಾತ್ರ ಸಾಧ್ಯವಲ್ಲ. ನೀನು ಸಾಧ್ಯವಿಲ್ಲ. ಅವು ಎನಿಸಿಗೆ ಸಾಧ್ಯವಲ್ಲ. ಸುಂದರ,
ಸುಂದರರೇ, ಹೀಗಲಾದರೂ ನೀವು ಧಾರು ಈ ವನಾಂತರಕ್ಕೆ ಬಂದ ಕಾರಣವೇನು? ಎನ್ನ ಮುಂದೆ ವಿಸ್ತಾರವಾಗಿ ಹೇಳಿರಿ ವೀರಾದಿ ವೀರರೇ, ಮಹಾಶೂರರೇ. ನಾರೇ ಶಿರೋಮಣಿ ಛತ್ರ ಮಾತನಾಡಿಲ್ಲ. ನಾವು ದಾರಂದರೆ ದಾರು ಪ್ರಿಯ, ನಿನಗೆ ಬೇಕಾದ್ರೆ ವರವನ್ನು ಬೇಡು. ಆದರೆ ನಮ್ಮಲ್ಲಿ ನಿನ್ನನ್ನು ಕೂಡಿ ಕಾಲ ಹೋಗಲೇಬೇಕಾದ ಸರ್ವದಾಗಲಿಲ್ಲದೆ ಇಡೀ ನಿನ್ನ ಅರಮನೆ ಲೆಕ್ಕಿದ್ದಾರೆ. ಅಹೋ ನರನಾರಾಯಣರೇ, ಏನೋ ಈ ಶ್ರೀ ನಾನು ಹರಮಂದಿರಕ್ಕೆ ದಾರಿಯ ನಡೆಯಬೇಕೆ? ನಾನಿಲ್ಲಿಗೆ ಏತಕ್ಕಾಗಿ ಬಂದ್ರೆ ನಿನಗೆ ಗೊತ್ತಾ? ನೀನು ಯಾತಕ್ಕೆ ಬಂದವರು? ಪ್ರೀತಿ ಮಾಡುವುದಕ್ಕೆ ಬಂದಿರುವೆನು. ಅದೆಷ್ಟು ಮಾತ್ರ ಸಾಧ್ಯವಿಲ್ಲ. ಸಾಧ್ಯವಿಲ್ಲ. ಆವೇಳಿಂದ ಪ್ರೀತಿ ಮಾಡಲಕ್ಕೆ ಇಲ್ಲಿ ಬಂದಿಲ್ಲ ಶ್ರೀ. ಏತಕ್ಕಾಗಿ ಬಂದಿವೆ? ಶಿವನನ್ನು ದಾನಿಸಲಕ್ಕೆ ಬರೋದಲ್ಲಿ ಬಂದಿಲ್ಲ ಶ್ರೀ. ಜ್ಞಾನವನ್ನು ಬಿಡು, ಅದೆಷ್ಟು ಮಾತ್ರ ಬಿಡೋದಿಲ್ಲ. ನಿನ್ನ ದೇಹಕ್ಕೆ ಸುಖವನ್ನು ಕೊಡು. ಅದೆಷ್ಟು ಮಾತ್ರ ಸಾಧ್ಯವಿಲ್ಲ. ಹತ್ತಿರ ಬಾ. ಅದೆಷ್ಟು ಮಾತ್ರ ಬರೋದಿಲ್ಲ. ಸುಂದರ, ನೀನಾದ್ರೂ ಬರುವೆಯಾ? ಬರುವೆಯಾ ಹತ್ತಿರ? ಸುಂದರ, ಒಂದು ಸಾರಿ ಹತ್ತಿರ ಬಂದು ದೂರದಿಂದ ಮಾತನಾಡು. ಅದೆಷ್ಟು ಮಾತ್ರ ಸಾಧ್ಯವಿಲ್ಲ. ನಾವು ಶಿವನನ್ನು ದಾನಿಸಲಿಕ್ಕೆ ಬಂದ ಶ್ರೀ. ಅದೆಷ್ಟು ಮಾತ್ರ ನೋಡೋದಿಲ್ಲ. ಸಾಧ್ಯವಿಲ್ಲ. ಸುಂದರರೇ, ಶ್ರೀಯರೇ, ನಾನು ಧಾರೆಂದರೆ ದೇವಲೋಕದ ಅಪ್ಸರ ಸ್ತ್ರೀಯರು, ನಾನೊಬ್ಬ ನರ್ತಕಿಯು, ನನ್ನ ಹೆಸರು ಮೇನಕ ಎಂದು ಕರೆಯುವರು. ನಿಮ್ಮನ್ನು ಕಂಡೆನು, ಮೋಹಗೊಂಡೆನು. ಅದು ಎಷ್ಟು ಮಾತ್ರ ಸಾಧ್ಯವಿಲ್ಲ ಶ್ರೀ. ನಿಮ್ಮ ಪ್ರೀತಿಯನ್ನು ಬಯಸಿಕೊಂಡು ನಿಮ್ಮ ಹತ್ತಿರಕ್ಕೆ ಓಡೋಡಿ ಓಡೋಡಿ ಬಂದಿರುವೆನು. ನನ್ನ ಪ್ರೀತಿಯನ್ನು ಒಪ್ಪಿಕೊಂಡು ಎನ್ನ ದೇಹಕ್ಕೆ ಸುಖ ಕೊಡಲಿ ಸುಂದರರೇ, ವೀರಾದಿ ವೀರರೇ.
ಸರ್ವತಾ ಒಪ್ಪಿಕೊಳ್ಳುವುದಿಲ್ಲವೇ? ಎಷ್ಟು ಮಾತ್ರ ಒಪ್ಪಿಕೊಳ್ಳುವ ಸೇನೆ? ಸುಂದರ, ಮೇನಕ ನೀನು ಒಪ್ಪಿಕೊಳ್ಳುವುದಿಲ್ಲ. ಅದು ಎಷ್ಟು ಮಾತ್ರ ಸಾಧ್ಯವಿಲ್ಲ. ಈ ರೀತಿಯಿಂದ ಗದರಿಸಬೇಡ, ಅದು ಎಷ್ಟು ಮಾತ್ರ ಸಾಧ್ಯವಿಲ್ಲ. ನಿಧಾನವಾಗಿ ಮಾತನಾಡು. ಸುಂದರ, ಮೇನಕ ನನ್ನ ಪ್ರೀತಿಯನ್ನು ಒಪ್ಪಿಕೊಂಡು ಎನ್ನ ಮನಸ್ಸಿಗೆ ಸಂತೋಷ ಪಡಿಸಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ತೀನಿ. ಸುಂದರ, ನೀನೇನ ಎಲೆ ಬಣ್ಣದ ಗಿತ್ತೆ ಏನಂತ ಆತರಗಿತ್ತೆ ಚಳೆ ಸುಂದರ, ನಿನ್ನ ಕಾಮ ಹತ್ತರಕ್ಕೆ ಬಂದಿವೆ. ಸೂರ್ಯ ಚಂದ್ರ ಗತಿ ತಪ್ಪಿದೆ ತಪ್ಪುವುದು. ಪುರುಷರು ನಿಮ್ಮಂತ ಕಂಡ ಪುರುಷರಲ್ಲಿ ಕಾಮ ಸುಖವನ್ನು ಪಡೆಯುವ ನಿಮ್ಮಂತ ಶ್ರೇಯನು ಕಣ್ಣೆತ್ತು ನೋಡ್ತವ ನಾನಲ್ಲ. ಅಲ್ಲ ಈ ಕಾಮ ಸುಖದ ಶ್ರೇಯವಂತಿಗೆ ಸುಂದರ, ಎನ್ನ ಮೇಲೆ ಇರುವ ನಿನ್ನ ಆಸೆಯಲ್ಲ ಆಗಲು ಕಲಿಸಿದ ನೀತಿರೇ ಬರುತ್ತಳೆ. ಭದ್ರಗಳೇ ಅಲ್ಲ, ಎದುರಿಸ್ತೇವೆ. ರಗಳೆ ಮಾಡುವುದಕ್ಕೆ ನಾನು ಬಂದಿಲ್ಲ. ಯಾತಕ್ಕೆ ಬಂದ್ರವೆ? ನಿನ್ನ ಪ್ರೀತಿಯನ್ನು ಒಪ್ಪಿಕೊಂಡು ದೇಹಕ್ಕೆ ಸುಖ ಕೊಡು ಎಂದು ಕೇಳುವುದಕ್ಕೆ ಬಂದಿರುವೆನು. ನಿನ್ನ ಪ್ರೀತಿ ಮಾಡಲಿಕ್ಕೆ ನಾವೇನಿಲ್ಲಿ ಬಂದಿಲ್ಲ ಸ್ತ್ರೀಯರೇ. ಎದಕ್ಕಾಗಿ ಬಂದಿರುವೆ? ಶಿವನ ದಾನಸಲಕ್ಕೆ ಇಲ್ಲಿ ಬಂದ್ರೆವು. ಶಿವನ ಧ್ಯಾನ ಮಾಡುತ್ತಿರುವೆಯಾ? ಹೌದು ಸ್ತ್ರೀಯರೇ. ಆ ವಿಶ್ವಾಮಿತ್ರನ ಎಂತವನು ಗೊತ್ತೇ? ಹೌದು ಸ್ತ್ರೀಯ. ಎಂತವನು ಗೊತ್ತೇ? ಹೌದು ಸ್ತ್ರೀಯರೇ. ಮಹಾ ತಪಸ್ವಿ ಆಗಿರುವನು. ಆತನು ತಪಸ್ಸನ್ನು ಬಿಟ್ಟು ಎನ್ನ ದೇಹಕ್ಕೆ ಸುಖ ಕೊಡಲಿಲ್ಲವೇ? ಆತನಿಗಿಂತ ನೀನೇನು ಹೆಚ್ಚಿನವನೇನು? ಆತನಿಗೆ ನೀನು ಹೆಚ್ಚಿನ ಸ್ತ್ರೀಯರೇ. ಸುಂದರ, ಏ ಸ್ತ್ರೀಯರೇ. ಎಷ್ಟು ಮಂದಿ ಸಾಧ್ಯವಲ್ಲ? ಅವರಿಂದ ಮಾತಾಡ ಸ್ತ್ರೀಯರೇ. ಹೌದು ಸ್ತ್ರೀಯರೇ. ಅದು ಎಷ್ಟು ಮಂದಿ ಸಾಧ್ಯವಲ್ಲ? ನನ್ನ ತೋಡಿನಲ್ಲಿ ಕೂಡಿ ನಡೆಯುವ ಮರದಲ್ಲಿ ಕೂಡಿ ನಡೆಯುವ ಬಾಮಾರೋ ಮುನರಾಜ, ನೀನಾಡೆ ನಡೆದೇಜ, ಶಿವರಾಮ. ಹೌದೇ? ಹೌದ ಮೇನಕ? ನೋಡು, ಎಷ್ಟು ಮಂದಿ? ಹಾಲು ಹಣ್ಣು ಕೂಡಿದಂಗೆ ಕೂಡಿ ನಡೆಯುವ ಸುಂದರ, ಮೇನಕ ನಿನ್ನ ಮೆಚ್ಚಿ ಬಂದಿರುವೆನು. ಅದು ಎಷ್ಟು ಮಾತ್ರ ಸಾಧ್ಯವಿಲ್ಲ. ಸಾಧ್ಯವಿಲ್ಲವೇ? ಹೌದ ಮೇನಕ? ನನ್ನನ್ನು ಈ ರೀತಿ ಗದರಿಸುವೆಯಾ? ಹೌದ ಪ್ರಿಯರೇ. ನನ್ನ ಪ್ರೀತಿಯನ್ನು ಒಪ್ಪಿಕೊ ಎಂದು ನಿನಗೆ ಸಾರಿ ಸಾರಿ ಬೇಡಿಕೊಳ್ಳುತ್ತಿರುವೆನು. ಸುಂದರ, ಮೇನಕ ಸುಮ್ಮನೆ ಎನ್ನ ದೇಹಕ್ಕೆ ಸುಖ ಕೊಡು ಪ್ರಿಯ. ಹೇಳೆನ್ನ ಹೆತ್ತ ನುಡಿಗ. ಆಹೋ ಅಗ್ರಜ ಅನಜ ನೀವು ಹೊಡಿತೆಯ ಕೆಟ್ಟ ನುಡಿಯ ಮಕ್ಕಳ ಎನ್ನಡ ಹುಟ್ಟುವದ ಮಕ್ಕಿನ ಗಂಡನ ದೋಷ ಅಗ್ನಿಗೆ ಇವಳನ್ನ ಸುಟ್ಟು ಸೂರ್ಯಗೈದು ಬಸ್ಸು ಮಾಡಿಬಿಡನೆ ಅಲ್ಲವೇ ಅರಿತ ಮಾತು ಖಡ್ಗದಿಂದ ಇವಳ ಬುದ್ಧಿಯನ್ನು ಕತ್ತಿಸಿ ಮುಟ್ಟಿನ ಬದ್ರೆ ತುತ್ತು ಮಾಡಿ ಬಡಿಸಿದೆ.
ಅವನಿಗೆ ಎತ್ತಿ ಬರಬಾರದು. ಆದ ಕಾರಣ ಸಮಯ ಸುಮ್ಮನೆ ಬಿಟ್ಟಿರುವನು. ಎಲ್ಲಿ ಹೆಚ್ಚು ತುಚ್ಚು ಮಾತಾಡಾರ್ಬಿಡಿ ನಾನೇ ಆಗುದಿಲ್ಲ ಅಂತ ಮಾಡು. ಎದರಿ ಮೇಲಕ ಕಾಮದನಿಯಾರಿ ಸೋನೆಗೆಲ್ಲದೆ ಮಾತನಾಡಿಗ ಮೇಲಕ ನಿನ್ನಂದ ಕಂಡ ಸ್ತ್ರೀಯರನ್ನ ಸುಖಪಟ್ಟು ಈ ನರಹರಿಗೆ ಗಂಡನಾಗಬದನೆ ಒಯ್ಯಾರಿ. ಅಹೋ ಅಕ್ಕಜ, ಅವರ ಮನದ ಹೆಣ್ಣೆತ್ತನವನ್ನು ಅವರ ಮೂಗ ಆವದಿಂದಲೂ ಹೌದಾ ಅಕ್ಕಜ? ಆರತ ಎಂಬವಂತೆ ಈ ಕಾಮವಾಹನಿಗೆ ನಾವು ಎಷ್ಟು ಎದೆಯಿಲ್ಲ ಹೇಳಿದರು ಇವರ ತನ್ನ ಕೆಟ್ಟ ಬುದ್ಧಿಗೆಲ್ಲ ಬಿಡವಲ್ಲ. ಇಡಲಿಲ್ಲ ಅಕ್ಕಜ. ಎಲೈ ಕಾಮಪಿಶಾಚಿ, ಎದ್ದು ಬಂದಲ್ಲಿ ಹತ್ತ ಬಂದ ತುಳಿದಂದ ಎಂಬಂತೆ ನಾವು ಮಾಡಿದ ಮತಗಳಿಗೆ ಫಲವನ್ನು ತರುವುದಕ್ಕೆ ನಾವು ಉದ್ದೇಶವಾಗಿ ನಮ್ಮಲ್ಲಿಗೆ ಬಂದಿರುವೀಗ. ಎಲೈ ಮೂರ್ಖ, ಹೇಳಿಬಿಡಬಹುದು. ಖಂಡಿಯ ಉಚ್ಚಬಂಡೆ ಅಹೋ ನರನಾರಾಯಣರೇ, ಮೇಲಕ ಹೆಣ್ಣು ಹೊಣ್ಣು ಮಣ್ಣು ಇವು ಮೂರು ದೊರಕಬೇಕಾದರೆ ಪೂರ್ವ ಜನ್ಮದಲ್ಲಿ ಪುಣ್ಯವನ್ನು ಮಾಡಿರಬೇಕು. ಆ ಪುಣ್ಯ ನಮಗೆ ಬೇಕು. ಆ ಬಲ ನಮಗೆ ಬೇಕಲ್ಲ. ಬೇಕಾಗಿಲ್ಲ. ಹೌದು ಶ್ರೀರೇ. ಯಾವ ಪುಣ್ಯ ಬೇಕು? ನಾವು ದಾನದ ಮುಚ್ಚವನ್ನು ಮಾಡಲಿಕ್ಕೆ ಬಂದಿರುವರು. ಒಂದೇ ಮತ. ಹೌದ ಮೇಡಕ? ಸುಂದರ, ಏ ಶ್ರೀರೇ, ನೀನಾದ್ರೂ ಒಪ್ಪಿಕೋ. ಅದು ಎಷ್ಟು ಮಾತ್ರ ಸಾಧ್ಯವಲ್ಲ ಮೇಡ. ನಿನ್ ಮೇಲೆ ಮನಸ್ಸಾಗಿರುವುದು. ಆದ್ರೆ ನನ್ನ ಮೇಲೆ ನಿನ್ನ ಮೇಲೆ ಮನಸ್ಸಿಲ್ಲ ಶ್ರೀರೇ. ಒಂದು ಸಲ ಮುಟ್ಟಲೆ, ಏ ಶ್ರೀರೇ, ನಿನ್ನ ಮುಟ್ಟಲೆ, ಮೇಡಕ ಮುಟ್ಟಲೆ ಮುಟ್ಟಲೆ. ಅದು ಎಷ್ಟು ಮಾತ್ರ ಸಾಧ್ಯವಿಲ್ಲ ಮೇಡಕ. ಅರ್ಥನ ಕಮಲವಾರದು. ಮೇಡಕ
ಅಮ್ಮ ಹೇಳುವಿದೆ ಕೇಳು. ಅದೇ ಚೆನ್ನಾಗಿ ಎಲ್ಲರೂ ನೀವು ಸೃಷ್ಟಿಸಿದ, ಎಲ್ಲರೂ ನೀವು ಸೃಷ್ಟಿಸಿದ ಕಾರಣವೇನು ಜನಕಾರೆ, ಎಲ್ಲರೂ ನೀವು ಅಹೋ ತಂದೆಗಳಿರ, ಮಗಳೇ ಎಲ್ಲನ್ನು ಸೃಷ್ಟಿಸಿದ ಕಾರಣವೇನು? ಇಲ್ಲ. ಮಗಳೇ ನಿನ್ನನ್ನು ಸೃಷ್ಟಿಸಲು ಕಾರಣವೇನೆಂದರೆ ಏನು ತಂದೆ? ಓ ಹತಮನಾದ ದೇವೇಂದ್ರ ನಮ್ಮ ಚಂಡನಿಕರ ನಮ್ಮ ತಪಸ್ಸಿನ ಪ್ರಭಾವ ಮಾಡಿಯದೆ ಹಾ, ನಾವು ಮಾಡುವ ತಪಾನಿಷ್ಠೆಗಳೇ ಕಡವ ನಂತರವೇ ದೇವರ ಘನತೆಯನ್ನು ನಮ್ಮಲ್ಲಿ ಕಲಿಸುವ ಮಗಳೇ ಮಗಳೇ, ಆದ ಕಾರಣ ಬಳಿರೆ ಅವನಿಗೆ ಮುಖಭಂಗ ಮಾಡಲು ಹಾ, ಈ ಲೋಕ ಸುಂದರಿಯಾದ ನಿನ್ನನ್ನು ಸೃಷ್ಟಿಸುವ ಹಾ. ಕಮಲಂಗೆ ಹೊರಮಂಗಳಂಗೆ ತಂದೆ, ಮಗಳೇ ಅಪ್ಪಯ್ಯ, ಮಗಳೇ ಪೂರ್ವದ ಪುಣ್ಯದ ಮಹಿಮೆಯರೇ, ಉನ್ನಯ ಉದುರುವೆ, ಎನ್ನಯ ಎದುರು ಏರಿಯುವುದು. ಆ ಎನ್ನಯ ಎದುರು ಏರಿಯುವುದು, ಏರಿ ತಂದೆಯುವುದು. ಎನ್ನನು ನೀವು. ಅಹೋ ತಂದೆ, ಮಗಳೇ ನಾನು ನಿಮ್ಮ ತೊಡೆಯಲ್ಲಿ ಉತ್ಪರಿಸಿದ ನಾನೇ ಧನ್ಯಳು. ನನಗೆ ಯಾವುದಾದರೂ ನಾಮಕರಣ ಮಾಡಿದ ತಂದೆಯ ಅಪ್ಪಗಳಿರ? ಆಹೋ ಎನ್ನ ಮೋಹದ ಕುಮಾರೇ, ಏನು ನಮ್ಮ ಗಡಿಯಾರ ಜನಸದನದ್ದು ಆ, ಈಗ ಊರ್ವಶಿಯನ್ನು ನಾಮಕರಣ ಮಾಡಿವೆ. ಹೌದು ಅಪ್ಪಯ್ಯ. ಶ್ರೀಲೋಕ ಸುರನಾರಿಯಲ್ಲ ಅತ್ಯಂತ ಸುರ ಸುಂದರಿ ಊರ್ವಶಿಯನ್ನು ಆ, ದೇವಗಣಾದ ಯಲಮನವನ್ನ ಕೊಂಡಾಡುವರ ಕಣ್ಣಿಗೆ ಬುದ್ಧಿ ಓಲಗಾತ್ರೆ. ತಂದೆ, ಮಗಳೇ ಅಪ್ಪಯ್ಯ, ಮಗಳೇ ಜನಕ ಊರ್ವಶಿ ದಾರಿ ಹೇಳ ಮೆರೆಯುವ ವನವೇ, ಹೇಳುವ ತಂದೆ ಇರುವೆ, ಎನ್ನಯ ಎದುರು ಏರಿಯುವುದು. ಅಹೋ ತಂದೆಗಳಿರ, ಮಗಳೇ ನಾನು ನಿಮ್ಮ ತೊಡೆಯಲ್ಲಿ ಉದ್ಭವಿಸಿದ ನಾನೇ ಧನ್ಯಳು, ನಾನೇ ಭಾಗ್ಯಶಾಲಿ. ಕಂಡಿರ ಅಪ್ಪಗಳಿರ? ಅಮ್ಮ ಊರ್ವಶಿ ಅಮ್ಮ ಊರ್ವಶಿ ತಂದೆ, ಥಳ ಥಳ ಬಯಸುವ ಸೂರ್ಯನ ಪ್ರಕಾಶದಂತ ಬಂಗರ ಕನಕ ಪುತ್ತಳೆಯಂತ ಆದಿಶಾಸನ ಹಿಡಿಯಲು ವಜ್ರದ ತ್ರಿಪ್ರಾಜಸ ಮಹಾರೂಪವತಿಯಾದ ಊರ್ವಶಿ ಅಪ್ಪಯ್ಯ, ನಮ್ಮ ತಪೋಬಲದ ಶಕ್ತಿಯಿಂದ ನಿನ್ನನ್ನು ಜನಿಸಿ ಬಂದಿರದಿಂದ ನಿನ್ನ ಕ್ರೀಡೆ ಈ ಮಂಡಲವರೆಗೆ ಆ, ಸಣ್ಣದಿಂದ ಬೆಳಗಡೆ ಈ ಪುತ್ರಿ ಕಮಲವತಿ. ಎಲೈ ಸ್ತ್ರೀಯರೇ, ನಿನ್ನ ಅಂಗಂಗವನ್ನು ಪ್ರದರ್ಶಿಸಿ ನಮ್ಮನ್ನ ಮಗನಾಗೋಗಲಿಸಿ ನಿನ್ನನ್ನು ಸುಖ ಪಡುವನು ನಮ್ಮನ್ನು ಮನೆಗೆ ಗಳಿಸಿ ಸುಖವೈದಲು ಏನವರಿಗೆ ಎತ್ತವಾಗಿ ಸಮಮಟ್ಟನವನ ನಮಗಾಯ ಸ್ತ್ರೀಯರ ಸಂಘವು ಹೇಗಾಯಿತು?
ಕೌಶಿಕ ಕೌಶಿಕ ಕಾಲಕ್ಕೂ ನಾನು ಇದ್ದದ್ ಮಾತು ಬಿಟ್ಟು ಇದು ಈಗ ಓಟ್ರ ನೋಡ ಬಾರಿ ಇರ್ತದೆ ಎನ್ನ ಅಂತಃಪರಕ್ಕೆ ಹೋಗಿ ಎನ್ನ ಸತಿಗಳಾದ ಸತಿದೇವನನ್ನ ಕರತರವಂತನಾದ ಸಾರಥಿ ನೇನಪೋಗು ಅಕಜಾಗ್ರ ಹೋಗುದೇ ರತಿ ರತಿ ಸಸಿ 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 ನಮೋ ನಮೋ ಪ್ರಾಣಕ. ಐದ್ರವಂತ ಮೇಲಕ್ಕೆ ಎನ್ನ ಪ್ರಾಣಕ ಅಹೋ ಪ್ರಾಣೇಶ್ವರ, ಹಾಗೆ ಪ್ರಾಣ ಇರ್ತದೆ. ಇಷ್ಟೊಂದು ಆತುರದಿಂದ ಅರಮಂದಿರವನ್ನು ಬಿಟ್ಟು ಇನ್ನು ನನ್ನನ್ನು ಕರೆಸಿದ ಕಾರಣವೇನು? ನಿಮ್ಮ ಮನದೊಳಗಿರುವ ವಿಚಾರವನ್ನು ತಿಳಿಸು ರಾಜ ರವಿಕೋಟಿ ತೇಜ. ಹಾಗೆ ಸುಂದರಿ ಹಾಗಾದರೆ ಹೇಳುವನ ಕೇಳು. ಚೆನ್ನಾಗಿ ಹೇಳ್ದೇವಾ? ನರಸುರ ನಾರಾಯಣೋಳ ಚೇತನನ್ನು ಅನಿಸಿದ ಶಶಿದೇವಿಗೆ ಹಾಗೆ ಪ್ರಾಣವಲ್ಲವೇ? ಅಹೋ ವಲ್ಲಭ, ನಿನ್ನ ಮಂದ ಮಾರುತನ ಚಂದ ಚಂದವಾಗಿ ಬೀಸುವ ಈ ತಳ್ಳಿದ ಖಂಡನದ ಮುಖದಲ್ಲಿ ಹಾಗೆ ಪ್ರಾಣವಲ್ಲವೇ? ನಿನ್ನ ವನ ದೇವತೆಗೆ ಹಸರ ಪರಚುವದಂತೆ ಕಂಗಳಾಗಿ ಮಂಗಳ ಕರಮದಿಂದ ಶೃಂಗಾರವಾಗಿ ಅರುಣೋದಯ ಕಿರಣಕ್ಕೆ ಪತ್ತೆರಚುವ ಬುದ್ಧಿಯನ್ನು ಎನ್ನ ಮುತ್ತು ಮುಖಿಗಳಾದ ಚಂದ್ರಮುಖಿ ಎಂತ ಸುಂದರ ಇರುವ ಸಮಯದಲ್ಲಿ ನಿನ್ನ ಗಣನರ್ತನದಿಂದ ಎನ್ನ ಮನದ ಇಂಗಿತ ಉಂಟಿರು ಸುರಲಿಖಿತಾದ ಕಮಲಮುಖಿ ಎನ್ನ ಪ್ರಾಣತಕ್ಕೆ ಅಹೋ ದೇವ, ಹಾಗೆ ಸುಂದರಿ ಹಾಗಾದ್ರೆ ನಾನು ನಿನಗೊಂದು ನಾಟಕ
ನಾಟ್ಯವನ್ನಗೈದು ನಿನ್ನ ಮನಸ್ಸನ್ನು ಸಂತೋಷಪಡಿಸಬೇಕೇ? ಅವನು ಸುಂದರಿ ಅಹೋ ಸುಂದರ, ಅದೇ ಸುಂದರಿ ಹಾಗಾದ್ರೆ ಹೇಳಿದನು ಕೇಳು. ಅದೇನು ಚೆನ್ನಾಗಿ ನಲಿದು ಹಾರಾಡುವ, ಬಲಿದು ಬಂಗಾಡುವ, ಕಳೆದ ದಿನಗಳು ಮರೆಯುತ್ತ ನಗುವ, ಕಳೆದ ದಿನಗಳು ಮರೆಯುತ್ತ ನಗುವ, ಹಾಡಿ ಮೈ ಮರೆಯುವ. ಹಾಲು ಜೇನಾಡುವ, ಬೆಳೆದು ಭೂಮಿ ಬಾನಾಡುವ, ನೀಲಿ ಮುಗಿಲೇಳುವ, ಕಲಿತು ಜಗದಿ ಓಡಾಡುವ. ಹಾಗೆ ಪ್ರಾಣೇಶ್ವರಿ ನಿನ್ನ ಮಾತಿನಂತೆ ನಿನ್ನ ಮನದ ಇಂಗಿತವನ್ನು ನೀಗಿಸುವ ಸಲುವಾಗಿ ನಿನ್ನ ಮಾತಿನಂತೆ ನಡೆದುಕೊಂಡೆನು. ಈಗಲಾದರೂ ನನಗೆ ಸಂತೋಷವಾಯಿತು ರಮಣ, ಸದ್ಗುಣ. ಹಾಗೆ ಸುಂದರಿ ನರಸುರನ ಹಾಗೆ ಸುಂದರಿ ಹಾಗೆ ಸುಂದರಿ ಇದನ್ನು ಮತ್ತೆ ಹೇಳವನು ಕೇಳು. ಅಪ್ಪೋ ಪ್ರಿಯಾ, ಹಾಗೆ ಸುಂದರಿ ಯಾತಕ್ಕೆ ನಿನ್ನ ಮನದೊಳ ಗಾಬರಿ ಹಾಗೆ ಕಾರಣವಲ್ಲವೇ? ಅಷ್ಟದೆಕ್ಕ ಪಾಲಕರ ಬೆಟ್ಟ ಭರತನನ್ನು ಅಣಚಿದ ಈ ನಿರ್ಗಣೇಚನೆ ಇರಲಿಕ್ಕೆ ನಿನ್ನಗ ಭಯವಂತೆ ಹಾ, ಎಲೆ ಪುಲ್ಲವೇಚನೆ ಈ ವಜ್ರಾಗದಿಂದ ಪಾನಾಪ್ರ ಭಕ್ತ ಪ್ರಾಣಗಳನ್ನು ಸಮ್ಮರಸಿ ಹಾಗೆ ಸುಂದರಿ ಈ ಶಿರವನ್ನು ತೆಗೆದು ಈ ಭೂಮಂಡಲಕ್ಕೆ ಬರಲಿದೆ. ಹಾ, ಇಂಥ ಸುಂದರನ ಮುಂದೆ ಸರಸರ ಆಡವ ಪ್ರಾಣವಂತೆ ಹಾ. ಎಲೆ ಪುಲ್ಲವೇಚನೆ ದೇವಾ, ಬಡನರ ಕುರಿಗಳಿಗೆ ಮೂಢ ಮಾತುಗಳನ್ನು ಆಡಿ ಎನ್ನ ಮನಸ್ಸಿಗೆ ಕೋಪ ತರಿಸಿದೆ. ಇನ್ನ ಕಾಣಕಾಂತಿ ಮಂದಿರಕ್ಕೆ ಏಕಾಂತ ಮಂದಿರಕ್ಕೆ ನಡೆಗಡೆ ಜಡಗಮತಿ ಎನ್ನ ಪ್ರಾಣ ಸಿಕ್ಕ ನಿನ್ನ ಮಾತಿನಂತೆ ಆಗಲಿ ದೇವಾ. ಎಷ್ಟೊಂದು ವರ್ಣಿಸಿದ್ರೆ ತೀರ ನೋವಿದ್ರ ಶೃಂಗಾರ ಎಲೈ ಪೋರ ಈ
ಎಲ್ಲ ಈ ದೇವೇಂದ್ರ ಪರಾಕ್ರಮ ಎಲ್ಲ ಈ ಭಂಡನೆ ಓ ಎಂದು ಒದರದ ಬದರದ ಎಲ್ಲ ಈ ಒದರಗೇಡೆ ನಿನ್ನ ದ್ರೇವದ ಕೊಪ್ಪ ತಗದಪ್ಪಾಗಮ್ಮ ನೆಪ್ಪಲಕ ಅಪ್ಪರದ ಬರವನ ಬ್ರಡ್ಡ ಮುಗಿತು ಎಂದಾಗ ನನಗೆ ಅದರೊಡ್ಡ ಎಲ್ಲ ಈ ಈ ಸಾಹಸವೀರ ಶಸ್ತ್ರ ಕೌಶಲ ಮುಂದೆ ನಿನ್ನ ಸೌರು ತೋರು ಬಂದರೆ
ನಾಚಿತಲ್ಲ ಹ ಭಾರ ಕಾಮ ಭಯಹರಿ ಹ ಎನ್ನಗೆ ದಿಗ್ಭ್ರಮಣಿಗೂ ಉಂಟಾಗಿದ್ದಲ್ಲ ಎಲ್ಲ ಸಾರಥಿ ಹೋಗದೆ ಮಂದಾರನ ಬೀಸುವ ತಂಗಾಡಿಗೆ ಪ್ರಾಂತರಾಗಿ ತನ್ನ ತುಂಬಿದ ಅವನ ಪಾಮಾದ ಸರಸ ಸಲ್ಲಾಪದ ಮನಸೋರುವ ಈ ಮಂದಾರ ಮುನಿಗಳು ಅಂದ ಚಂದ ಹಂದವನ್ನು ನೋಡು ಎಲ್ಲ ಸಾರಥಿ ಹೋಗದೆ ವೈರಿಗಳ ನಮ್ಮ ಶ್ರಮೆ ಪಡುವುದಕ್ಕೆ ಇದೇ ಒಂದು ಆಯುಧವು ಸಾಕೆನ್ನುವಂತೆ ಎನ್ನ ಹೃದಯದ ಒಣಗುತ್ತಿರುವ ಕಾಮವನ್ನು ಶಾಂತಿಗೊಳಿಸಲು ವನಜಾಕ್ಷನ ಶ್ರೀರತ್ನವು ಒಂದಿದ್ದರೆ ಸಾಕು ಎಲ್ಲ ಸಾರಥಿ ಹೋಗದೆ ಸಾರಥಿ ಹೋಗದೆ ಒಡೆಗಳನ್ನು ಸಚಿವರು ಶೃಂಗಾರಗೊಳಿಸಿ ಅಮ್ಮಿನಿಂದ ಮೆರೆಯುವ ಈ ಸುರಕರ್ಣಿಗೆ ನನ್ನ ಪಟ್ಟಣದ ರಾಣಿಯನ್ನಾಗಿ ಮಾಡಿಕೊಳ್ಳುವರು ಸಾರಥಿ ಅತಿ ಜಾಗ್ರತೆ. ಎಂಬ ಸುಗುಣ ಕಳಾವತಿ ಅಮರೇಂದ್ರನ ಸತಿ ಎತ್ತಲ ಎಪ್ಪರವಾದ ಮೋಹನ್ನ ಪತಿ ಓಡಿವಾದ ನಿನ್ನ ಗಂಡ ನಮ್ಮ ಭಂಡನನ್ನರಿ ಎನ್ನನ್ನು ಗಂಡನೆಂದು ಕರೆ ಇಡಿ ಇಡಿ ಕೈ ಹಾಕೋದು ವೇದನೆಯ ಹವಯ ಚಿಂತೆಯ ಮಾಡ ಸಂತೋಷದಿಂದ ಎನ್ನ ಹರಮಂದಿರಕ್ಕೆ ಬಾರ ಅಹೋ ಅಣ್ಣಯ್ಯ, ಏನು ನುಡಿಯುತ್ತಿರುವೆ ನೀನು? ಏನು ನುಡಿಯುತ್ತಿರುವೆ ನೀನು? ನಾನು ನಿನ್ನನ್ನು ಪತಿ ಎಂದು ಕರೆಯಬೇಕೆ? ಹೌದು ಸುಂದರ ಅದು ಎಂದಿಗೂ ಸಾಧ್ಯವಿಲ್ಲ. ಅದಕ್ಕೆ ಸಾಧ್ಯವಿಲ್ಲ. ಯಾರು ಇಲ್ಲದ ಸಮಯದಲ್ಲಿ ಬಂದು ಒಂದು ಹೆಣ್ಣಿನ ಹತ್ರ ಈ ರೀತಿ ಮಾತನಾಡಲು ನಿನಗೆ ನಾಚಿಕೆಯಾಗುವುದಿಲ್ಲವೇ? ನಿನ್ನ ಗಂಡನೆಂಬ ಚಂಡಾಲನು ಎನ್ನಡನ ಯುದ್ಧ ಮಾಡಿದ ಜೀವಗಳನ್ನಾಗಿ ಓಡುವುದು ಸುಂದರ. ಅಹೋ ಅಣ್ಣಯ್ಯ, ಹಾಗಾದ್ರೆ ಹೇಳುವನು ಕೇಳು. ನ್ಯಾಯವೇನೋ ಅಂದ ನಿನಗೆ ನೀನು ಬೈಯೋದು, ಕಂಡು ಕಂಡು ಚಂದವೇನೋ ಪಗಡೆ ಹೊರನಿಸರು, ಪಗಡೆ ಚೆನ್ನ ಕಳಕನು ಹಿಡಿದು ನೀನು ಕಳಕರನೆ ಎಳೆಯುವೆಯೋನು. ಚೆನ್ನ ಕಳಕನು ಹಿಡಿದು ನೀನು ಕಳಕರನೆ ಎಳೆಯುವೆಯೋನು. ಚಂದವಲ್ಲ ನಿನ್ನ ನಡತೆ, ಚಂದವಲ್ಲ ನಿನ್ನ ನಡತೆ, ತಿಳಿದು ನೀನು ಅಣ್ಣ, ತಿಳಿದು ನೀನು. ನ್ಯಾಯವೇನೋ ಅಣ್ಣ ನಿನಗೆ ನಿನ್ನಯ ನಡತೆ, ಕಂಡು ಕಂಡು ಚಂದವೇನೋ ಪಗಡೆ ಹೊರನಿಸರೆ, ಪಗಡೆ ಹೊರನಿಸರೆ. ಅಹೋ ಅಣ್ಣಯ್ಯ, ಎನ್ನ ಪತಿಯಿಲ್ಲದ ಸಮಯದಲ್ಲಿ ಬಂದು ಈ ರೀತಿ ಮಾತನಾಡುವುದು ಸರಿಯಲ್ಲ. ಏತಕ್ಕೆ ಸರಿಯಾದ ಸುಂದರ ಸುಮ್ಮನೆ ಎನ್ನ ಆಸೆಯನ್ನು ಬಿಟ್ಟು ಅಂತಃಪುರ ಬಿಟ್ಟು ತೆರಳುವಂತವನಾಗು ಅಣ್ಣ ಸುಗುಣ ಲಾವಣ್ಯ. ನಾನೇನು ನಿನ್ನ ಗಂಡನಿಲ್ಲದ ಸಮಯವನ್ನು ಹರಿದು ಹಾ, ನಿನ್ನನ್ನೆಳೆದುಕೊಂಡು ಹೋಗಲಿಕ್ಕೆ ನಾನು ಬಂದಿಲ್ಲ. ಮತ್ತೆ ಏತಕ್ಕಾಗಿ ಬಂದಿರುವೆ? ನಾನು ಏನು ನಡೆಯಾಟಿಯಲ್ಲ. ಎಲೆ ಮುತ್ತನ ಎನ್ನೊಡನೆ ಯುದ್ಧ ಮಾಡು ನಿನ್ನ ಗಂಡನೆಂಬ ಚಂಡಾಲನು ಎಲ್ಲಿಗೆ ನಿನ್ನ ಒಪ್ಪಿಸಿ ಜೀವಗಳನ್ನಾಗಿ ಓಡಿ ಹೋಗಿರುವನು. ಎಲೆ